ಸಮಾರೋಪ ಸಮಾರಂಭ. ಭಾನುವಾರ ನಡೆದ ಫೈನಲ್ ಪಂದ್ಯಾಟದ ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಉತ್ತಿಷ್ಟ ಚಾರಿಟಬಲ್ ಸೇವಾ ಟ್ರಸ್ಟ್ನ ಸಂಸ್ಥಾಪಕಾಧ್ಯಕ್ಷರಾದ ಸುಜಾತ ಎಂ, ಗೋಣಿಕೊಪ್ಪ ಕಾಂಗ್ರೆಸ್ ಮುಖಂಡರಾದ ಹುಲ್ಲಚೆಂಡ ಪ್ರಮೋದ್ ಗಣಪತಿ, ರಾಯಲ್ ಫಿಶ್ ಮಾಲೀಕರಾದ ಉಂಬೈ, ಸ್ಥಳೀಯರಾದ ಕವಿ ಸುಬ್ಬಯ್ಯ, ಮನು ಸರೋಜಮ್ಮ, ಗಗನ್, ಮುಕ್ತರ್ ಬಾಯ್, ಫ್ರೆಂಡ್ಸ್ ಆಟೋ ಸ್ಪೇರ್ಸ್ ಮಾಲೀಕರಾದ ಪಿ ಕೆ ಗಂಗಾಧರನ್ ಹಾಗೂ ಕ್ರಿಕೆಟ್ ಸಮಿತಿಯ ಅಧ್ಯಕ್ಷ ವೇಣುಗೋಪಾಲ್ ಪಾಲ್ಗೊಂಡಿದ್ದರು. ಉತ್ತಿಷ್ಟ ಚಾರಿಟಬಲ್ ಸೇವಾ ಟ್ರಸ್ಟಿನ ಸಂಸ್ಥಾಪಕರಾದ ಸುಜಾತ ಎಂ ರವರು ಮಾತನಾಡಿ, ಕ್ರೀಡೆ ಅಂದರೆ ನಮಗೆ ಅರಿವಿಲ್ಲದೆಯೇ ನಮಗೆ ನಾವೇ ಒಂದಲ್ಲ ಒಂದು ರೀತಿಯಲ್ಲಿ ಕಲಿಯಲು ಪ್ರಾರಂಭಿಸುತ್ತೇವೆ. ಸಣ್ಣ ವಯಸ್ಸಿನಲ್ಲಿಯೇ ಆಟ ಆಡುವುದನ್ನು ಪ್ರಾರಂಭ ಮಾಡಿ ತದನಂತರದಲ್ಲಿ ನಾವುಗಳು ಕ್ರೀಡೆಗಳಾದ ಕ್ರಿಕೆಟ್, ಹಾಕಿ, ವಾಲಿಬಾಲ್, ಕಬಡ್ಡಿಯಂತಹ ಹಲವಾರು ಕ್ರೀಡೆಗಳನ್ನು ವಿಭಿನ್ನವಾಗಿ ಕೆಲವರಿಗೆ ಕೆಲವು ಕ್ರೀಡೆ ಆಸಕ್ತಿದಾಯಕವಾಗಿ ರೂಢಿಗೊಳ್ಳುತ್ತದೆ. ಈಗಿನ ಪರಿಸ್ಥಿತಿಯಲ್ಲಿ ಪ್ರತಿಯೊಬ್ಬರನ್ನು ಮೊಬೈಲ್ ತನ್ನ ದಾಸನನ್ನಾಗಿ ಮಾಡಿಕೊಂಡು ಬಿಟ್ಟಿದೆ. ಮೊಬೈಲ್ ಹೊಂದಿದರೆ ಸಾಕು, ಪ್ರಪಂಚವೇ ಇಲ್ಲ ಅನ್ನುವ ಸ್ಥಿತಿ ನಿರ್ಮಾಣವಾಗಿದೆ. ಅದಕ್ಕೆ ಸ್ವಲ್ಪ ದಿನಗಳಾದರೂ ಕ್ರೀಡೆಯಲ್ಲಿ ಪಾಲ್ಗೊಳ್ಳಲಿ ಎಂಬ ಆಶಯದೊಂದಿಗೆ ಕ್ರಿಕೆಟ್ ಪಂದ್ಯಾಟವನ್ನು ಆಯೋಜಿಸಿರುವ ಭಗತ್ ಸಿಂಗ್ ಯುವಕರ ಸಂಘ, ಗೋಣಿಗೊಪ್ಪಲು ಇವರುಗಳ ಆಸಕ್ತಿಯು ಇಂದಿನ ಪಂದ್ಯಾಟ ಯಶಸ್ವಿಯಾಗಿರುವುದು ಶ್ಲಾಘನೀಯ. ಹೆಚ್ಚು ಹೆಚ್ಚು ಗ್ರಾಮೀಣ ಭಾಗಗಳಲ್ಲಿ ಕ್ರೀಡಾಕೂಟಗಳನ್ನು ಆಯೋಜಿಸಿದರೆ ಕ್ರೀಡೆಗಳಲ್ಲಿ ಆಸಕ್ತಿ ಇರುವ ಗ್ರಾಮೀಣ ಪ್ರದೇಶದ ಕ್ರೀಡಾ ಪ್ರತಿಭೆಗಳನ್ನು ಹೊರತೆಗೆಯಲು ಇಂತಹ ಕ್ರೀಡಾಕೂಟಗಳನ್ನು ಆಯೋಜನೆ ಮಾಡುವುದು ಸೂಕ್ತ ಎಂದರು. ವಿಜೇತ ತಂಡಕ್ಕೆ ₹1,00,000 ನಗದು ಹಾಗೂ ಟ್ರೋಫಿಯನ್ನು ವಿತರಿಸಲಾಯಿತು. ರನ್ನರ್ಅಪ್ ಸ್ಥಾನ ಪಡೆದ ತಂಡಕ್ಕೆ ₹50,000 ನಗದು ಮತ್ತು ಟ್ರೋಫಿ, ಮೂರನೇ ಸ್ಥಾನ ಪಡೆದ BYC ಕಾಕೂರ್ ತಂಡಕ್ಕೆ ₹15,555 ನಗದು ಮತ್ತು ಟ್ರೋಫಿ, ನಾಲ್ಕನೇ ಸ್ಥಾನಕ್ಕೆ ಚಾಣಕ್ಯ ಬಿಟ್ಟಂಗಾಳ ತಂಡಕ್ಕೆ ₹1,111 ನಗದು ಮತ್ತು ಟ್ರೋಫಿಯನ್ನು ನೀಡಲಾಯಿತು. ಮೂರು ಮತ್ತು ನಾಲ್ಕನೇ ಸ್ಥಾನಕ್ಕಾಗಿ BYC ಕಕ್ಕೂರು ತಂಡ ಮತ್ತು ಚಾಣಕ್ಯ ಬಿಟ್ಟಂಗಾಲ ತಂಡಗಳ ನಡುವೆ ನಡೆದ ಪಂದ್ಯಾಟದಲ್ಲಿ BYC ಕಾಕೂರ್ ತಂಡವನ್ನು ಸೋಲಿಸಿ ಮೂರನೇ ಸ್ಥಾನವನ್ನು BYC ಕಾಕೂರ್ ತಂಡವು ಪಡೆದುಕೊಂಡಿತು. ಚಾಣಕ್ಯ ಬಿಟ್ಟಂಗಾಲ ತಂಡವು ನಾಲ್ಕನೇ ಸ್ಥಾನ ಪಡೆದುಕೊಂಡಿತು. ಮೇ 18ರಿಂದ ಪ್ರಾರಂಭವಾದ ಗೋಣಿಕೊಪ್ಪಲು ಚಾಂಪಿಯನ್ಸ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ 16 ತಂಡಗಳು ಪಾಲ್ಗೊಂಡಿದ್ದವು.